ನಮಸ್ಕಾರ. ಇವತ್ತು ನಾನು GSS ಅವರ ಹಾಲು ಹೊಳೆ ಎಂಬ ಕವನ ಓದ್ತಾ ಇದ್ದೀನಿ. ಈ ಹಾಲು ಹೊಳೆ ಎಂಬ ಕವನ ಬೆಳದಿಂಗಳ ಬಗ್ಗೆ ಇರುವಂತಹ ಕವನ. ಬಹುಶಃ ಬೆಳದಿಂಗಳ ಬಗ್ಗೆ ನಾನು ಓದಿರೋ ಕವನಗಳಲ್ಲಿ ಇದು ನನಗೆ ಅತ್ಯಂತ ಪ್ರಿಯವಾದದ್ದು. ಏನಕ್ಕೆ ಅಂದರೆ ಇದರಲ್ಲಿ ಕವಿ ಬೆಳದಿಂಗಳನ್ನು ಒಂದು ನೈಸರ್ಗಿಕ ಪ್ರಕ್ರಿಯೆಯಾಗಿ ತೋರಿಸದೆ ಅದಕ್ಕೊಂದು ಆಧ್ಯಾತ್ಮಿಕವಾದಂಥ ಪರಿಕಲ್ಪನೆ ಕೊಡ್ತಾರೆ. ಬಹುತೇಕ ಕವಿತೆಗಳಲ್ಲಿ ಬೆಳದಿಂಗಳು, ಚಂದ್ರ ಇದೆಲ್ಲ ಪ್ರೇಮಿಗಳ ಪ್ರೇಮ ಕವಿತೆಗಳಲ್ಲಿ ಹೆಚ್ಚಾಗಿ ಬಳಕೆಯಾಗಿರುವಂತಹ ಸಾಮಗ್ರಿಗಳು ಬೆಳದಿಂಗಳು, ಚಂದ್ರ ಇವೆಲ್ಲ. ಆದರೆ ಅದಕ್ಕೊಂದು ಆಧ್ಯಾತ್ಮಿಕ ದೃಷ್ಟಿಕೋನ ಕೊಟ್ಟಿದ್ದು ನನಗೆ ಬಹಳ ಇಷ್ಟ ಆಯಿತು. ಈ ಕವನದಲ್ಲಿ GSS ಅವರು ಬೆಳದಿಂಗಳನ್ನು ಜೊನ್ನ ಗಂಗೆ, ಅಂದರೆ ಸಂಸ್ಕೃತ ಪದ ಜ್ಯೋತ್ಸ್ನ, ಅದರದ್ದು ಹಳೆಗನ್ನಡ ರೂಪ ಜೊನ್ನ, ಅದನ್ನು ಜೊನ್ನ ಗಂಗೆ ಅಂತ ಕರೆದು ತಮ್ಮ ಪಾಪವೆಲ್ಲ ಅದರಲ್ಲಿ ಆ ಜೊನ್ನ ಗಂಗೆಯಲ್ಲಿ ಮಿಂದೆದ್ದಾಗ ನಮ್ಮ ಪಾಪ ಎಲ್ಲ ಕಳೆದು ನಮಗೆ ಶಾಂತಿ ಸಿಕ್ತು ಅನ್ನೋ ಒಂದು ಪರಿಕಲ್ಪನೆ ಕೊಡ್ತಾರೆ. ಹಾಗಾಗಿ ನನಗೆ ಈ ಕವನ ಬಹಳ ಇಷ್ಟ ಆಗುತ್ತೆ. ಬನ್ನಿ ಓದೋಣ. ಕವಿತೆ ಹಾಲು ಹೊಳೆ. ಯಾರಿಗಾಗಿ ಸೊಬಗು ಇಂತು ಸೂರೆಯಾಗಿ ಹೋಗಿದೆ, ಯಾರಿಗಾಗಿ ಸೊಬಗು ಇಂತು ಸೂರೆಯಾಗಿ ಹೋಗಿದೆ, ಶಶಿಯ ಕೃಪೆಯ ಜೊನ್ನವಿಂತು ಜಗವನ್ನೆಲ್ಲ ಹಬ್ಬಿದೆ. ಅರ್ಧರಾತ್ರಿ ಲೋಕವೆಲ್ಲ ದಣಿದು ಮಲಗಿದೆ, ಮೌನದಾತ್ರಿ ಶಿಶುವಿನಂತೆ ಮುಗ್ಧವಾಗಿದೆ. ಶರದ ಗಗನದಭ್ರ ಪುಳಿನ ವಿಹಾರಿಯಾದ ಜೊನ್ನಗಂಗೆ ತನ್ನ ಲೀಲೆಗಾಗಿ ತಾನೇ ಹರಿದು ಬಂದಿದೆ. ತಾರೆಯೂರ ನಾಕದಿಂದ ಮರ್ತ್ಯದೂರ ಮನೆಯ ಮೇಲೆ ಅಮೃತ ಭವ್ಯ ಹರಕೆಯಂತೆ ಹರಿದು ಬಂದಿದೆ. ವ್ಯೋಮ ತಪೋರೂಪದಂತೆ ಹರಹಿ ನಿಂದಿದೆ. ತಾರೆಯೂರ ನಾಕದಿಂದ ಮರ್ತ್ಯದೂರ ಮನೆಯ ಮೇಲೆ ಅಮೃತ ಭವ್ಯ ಹರಕೆಯಂತೆ ಹರಿದು ಬಂದಿದೆ. ವ್ಯೋಮ ತಪೋರೂಪದಂತೆ ಹರಹಿ ನಿಂದಿದೆ. ಸಗ್ಗದಿಂದ ಇಳಿದ ಹಾಲು ಮರದ ಪರ್ಣದಲ್ಲಿ ಹೊಕ್ಕು ಇಳಿದು ಕೆಳಗೆ ಜಿನುಗಿ ಹರಿದು ಹೋಗಿದೆ. ಇಲ್ಲಿ ಊರ ಮನೆಗಳಲ್ಲಿ ದುಡಿದು ದಣಿದ ಜೀವಯಂತ್ರ ದಣಿವ ಕಳೆಯಲೆಂದು ಮಲಗಿ ನಿದ್ರಿಸುತ್ತಿವೆ. ಬದುಕಿನಲ್ಲಿ ಪಡೆಯದಿದ್ದ ಬಯಕೆಗಳನ್ನು ಕನಸಿನಲ್ಲಿ ಕಂಡು ಪಡೆದು ಸುಖಿಸುವಂತೆ ತೋರುವಂತಿವೆ. ಹೊರಗೆ ಹರಡಿ ನಿಂದ ಸೊಬಗ ಯಾರು ಸವಿಯದಿದ್ದರೇನು, ಹೊರಗೆ ಹರಡಿ ನಿಂದ ಸೊಬಗ ಯಾರು ಸವಿಯದಿದ್ದರೇನು, ತನ್ನ ಲೀಲೆ ತನಗೆ ಪ್ರೀತಿ ಎಂಬ ಬಗೆಯಲ್ಲಿ ಅಲ್ಪದೃಷ್ಟಿಗಿದುವೆ ನಷ್ಟ, ಪೂರ್ಣ ದೃಷ್ಟಿಗಿದುವೆ ಇಷ್ಟ ಎಂಬ ತೆರದಿ ತನ್ನ ತಾನೇ ಸೃಜಿಸಿಕೊಂಡಿದೆ. ಸುತ್ತಮುತ್ತ ಮೇಲೆ ಕೆಳಗೆ ಭುವಿಯ ಮಣ್ಣಿನುಸಿರಿನೊಳಗೆ ಮೌನದೆದೆಯ ಮೌನದೊಳಗೆ ಜೊನ್ನವಿಳಿದಿದೆ. ಜೊನ್ನದಲ್ಲಿ ಮಿಂದ ಊರ ಮನೆಗಳೆಲ್ಲ ಏನೋ ಒಂದು ಮಂತ್ರಜಾತ ಲೋಕದೊಂದು ಸೃಷ್ಟಿಯಂತಿವೆ. ಸರ್ವವ್ಯಾಪಿ ಜೊನ್ನದಲ್ಲಿ ಮಾಟ ದೂರ ನೋಟದಲ್ಲಿ ಅರ್ಧರಾತ್ರಿ ಬಯಲಿನಲ್ಲಿ ನಾನು ನಿಂದಿಹೆ. ಸರ್ವವ್ಯಾಪಿ ಜೊನ್ನದಲ್ಲಿ ಮಾಟ ದೂರ ನೋಟದಲ್ಲಿ ಅರ್ಧರಾತ್ರಿ ಬಯಲಿನಲ್ಲಿ ನಾನು ನಿಂದಿಹೆ. ಜೊನ್ನದಲ್ಲಿ ಮಿಂದ ನನ್ನ ಪಾಪವೆಲ್ಲ ಹರಿದ ಹಾಗೆ ನನ್ನ ನೆರಳು ಕಾಲ ಬದಿಗೆ ಹೊರಳಿ ಹೋಗಿದೆ. ನಷ್ಟ ಪಾಪ ನಷ್ಟರೂಪ ಜೊನ್ನದಲ್ಲಿ ಜೊನ್ನ ರೂಪ, ನಿತ್ಯ ಶಾಂತಿ ಸ್ವಸ್ವರೂಪ ಎಂಬ ಬೋಧೆಯುದಯವಾಗಿ ಹೃದಯವರಳಿದೆ. ನಷ್ಟ ಪಾಪ ನಷ್ಟರೂಪ ಜೊನ್ನದಲ್ಲಿ ಜೊನ್ನ ರೂಪ, ನಿತ್ಯ ಶಾಂತಿ ಸ್ವಸ್ವರೂಪ ಎಂಬ ಬೋಧೆಯುದಯವಾಗಿ ಹೃದಯವರಳಿದೆ. ಎಷ್ಟು ಚಂದವಾಗಿದೆ ಕವನ. ಧನ್ಯವಾದಗಳು.